ಮಾಯಾ ಪೆಟ್ರೋಲ್ ಹ್ಯಾಂಡ್ ಪಂಪ್. ಭೋಪಾಲ್ ಎಂಬ ಗ್ರಾಮದಲ್ಲಿ ಅಜಯ್ ಎಂಬ ಒಂದು ದೊಡ್ಡ ಜಮೀನ್ದಾರ್ ಇದ್ದನು. ಆ ಗ್ರಾಮದ ಇಡೀ ಭೂಮಿಯೆಲ್ಲ ಅವ್ರದೇ. ಆತನತ್ರ ದೊಡ್ಡ ಮನಿ, ಬಂಡಿಗಳು, ಮನೆ ತುಂಬಾ ಕೆಲಸಗಾರರು ಇದ್ದರು. ಒಂದು ದಿನ ಅವ್ರ ಮನೆಗೆ ಒಂದು ಪೊಲೀಸ್ ಇನ್ಸ್ಪೆಕ್ಟರ್ ಬಂದು ಹೀಗಂದನು. ಅಜಯ್ ಸಾಹೇಬ್ರೆ, ನೀವು ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕು. ನಮ್ ಗ್ರಾಮಕ್ಕೆ ಒಂದು ದೊಡ್ಡ ಡಾಕು ಮತ್ತು ಕಳ್ಳನಾದು ವಿಕ್ರಮ್ ಸಿಂಗ್ ಬಂದಾನ ಅಂತ ಸಮಾಚಾರ ಗೊತ್ತಾಗ್ತಾ ಇದೆ. ಅವನು ತುಂಬಾ ಜಾಣೆ. ತನ್ನ ವೇಷ ಯಾರೀತಿ ಆದ್ರೂ ಬದಲಾಸಿ ನಿಮ್ನ ಮೋಸ ಮಾಡಬಹುದು. ಏನ್ ಇನ್ಸ್ಪೆಕ್ಟರ್, ಆ ಕಳ್ಳ ನನ್ನ ಮನೆಗೆ ಬಂದು ನನ್ನ ಮೋಸ ಮಾಡ್ತಾನ? ನನ್ನ ಬಾಡಿಗಾರ್ಡ್ಸ್ ಮತ್ತು ಕೆಲಸದವರು ನಿನ್ನ ಕಣ್ಣಿಗೆ ಕಾಣಿಸ್ತಾ ಇಲ್ಲೇನು? ಸರಿ, ನೀವು ಹೇಳಿದಂಗೆ ನಾ ಎಚ್ಚರಿಕಾಗಿ ಇರ್ತೀನಿ. ಮರ್ದಿನ ಆ ಗ್ರಾಮದ ಮೇಲಿಂದ ಒಂದು ಹೆಲಿಕಾಪ್ಟರ್ ಓಡಾಡ್ತಿತ್ತು. ಅದರೊಳಗಿಂದ ಸೂಟ್ ಬೂಟ್ ಹಾಕೊಂಡದ್ದು ಒಬ್ಬ ಮನುಷ್ಯ ಮತ್ತು ಬೇರೆಯವರು ಇಳಿದ್ರು. ಇದನ್ನು ನೋಡಿ ಅಜಯ್, ನಮ್ ಗ್ರಾಮದಲ್ಲಿ ಹೆಲಿಕಾಪ್ಟರಾ? ನಡಿ, ನಡೆದು ನೋಡೋಣ. ಅಜಯ್ ಅಲ್ಲಿ ಹೋಗಿ ನೋಡಿದ್ರೆ ಆ ವ್ಯಕ್ತಿ ಮತ್ತು ಸ್ವಲ್ಪ ಮಂದಿ ಕಲ್ತು ಒಂದು ಸ್ಥಳದಲ್ಲಿ ಅಗೆಯುವುದನ್ನು ನೋಡಿದ್ಲು. ನೋಡ್ತಾ ನೋಡ್ತಾನೆ ಅಲ್ಲಿಂದ ಪೆಟ್ರೋಲ್ ಬರ್ತಿತ್ತು. ಎಲ್ಲರೂ ಪರೀಕ್ಷೆ ಮಾಡಿ ನೋಡಿದ್ರೆ ಅದು ನಿಜವಾಗ್ಲು ಪೆಟ್ರೋಲ್. ಇದನ್ನು ನೋಡಿ ಅಜಯ್, ಅರೆ, ಇಲ್ಲಿ ಏನ್ ನಡೀತಾ ಇದೆ? ನೀವ್ಯಾರು ಸೀದಾ ಇಲ್ಲಿ ಬಂದು ಅಗೆಯುತ್ತಾ ಇದ್ದೀರಿ? ಗುಡ್ ಮಾರ್ನಿಂಗ್ ಸರ್, ಐ ಆಮ್ ಸಚಿನ್. ನಾನು ಸಚಿನ್ ಪೆಟ್ರೋಲ್ ಪಂಪ್ ಯಜಮಾನಿದ್ದೇನೆ. ನಮ್ಮ ರಿಸರ್ಚ್ ಟೀಮ್ಗೆ ಇಲ್ಲಿ ಪೆಟ್ರೋಲಿನ್ ಭಾವಿ ಇದೆ ಅಂತ ಗೊತ್ತಾಯ್ತು. ಯಾರೀತಿ ಆದ್ರೂ ಇದನ್ನ ನಾನು ಖರೀದ್ ಮಾಡ್ಬೇಕು. ಇದು ಕೇಳಿ ಅಜಯ್ಗೆ ಸಂತೋಷದಿಂದ ಆನಂದವಾಯ್ತು. ಸ್ವಲ್ಪತ್ತು ಯೋಚಿಸಿ ಅಜಯ್ ಹೀಗಂದನು. ಅರೇ ಸಚಿನ್ ಸಾಬ್, ನನ್ನ ಹೊಲ ಅಷ್ಟು ಸುಲಭವಾಗಿ ನಿಮ್ಗೆ ಮಾರ್ತೀನಂತ ನಿಮ್ಗೆ ಅನಿಸ್ತಾ ಇದೇನಾ? ನಾವಿಬ್ಬರು ಕಲ್ತು ಪಾರ್ಟ್ನರ್ಶಿಪ್ ಮಾಡೋಣ. ಓಕೆ, ಪಾರ್ಟ್ನರ್ಶಿಪ್? ನಾನು ಇಂಥ ಪಾರ್ಟ್ನರ್ಶಿಪ್ UK, ರಷ್ಯಾ ಆ ದೇಶಗಳಲ್ಲಿ ಜಗ್ಗಿ ಮಾಡಿದ್ದೇನೆ. ನೀವು ಬೇಗವಾಗಿ 1 crore rupees ಅರೇಂಜ್ ಮಾಡ್ಕೊಳ್ರಿ. ನಾವು ನಾಳೆಗೆ ಒಂದು ಅಗ್ರಿಮೆಂಟ್ ಬರ್ಕೊಂಡು ಒಂದು ಹ್ಯಾಂಡ್ ಪೆಟ್ರೋಲ್ ಪಂಪ್ ಫಿಟ್ ಮಾಡಿಸೋಣ. ನೀವು ಹ್ಯಾಂಡ್ ಪಂಪ್ ಚಲಿಸಿ ಜಗ್ಗಿ ಕ್ರೋಡ್ಸ್ ಗಳಿಸಬಹುದು. ಅಜಯ್ ಪೂರ್ತಿ ರಾತ್ರಿ ಎಲ್ಲ ಯೋಚಿಸಿ ಯಾವುದೋ ಒಂಥರ 1 crore rupees ಜಮ್ ಮಾಡಿದ್ರು. ಮರ್ದಿನ ಸಚಿನ್ ಬಂದಿರುವಾಗ ಆ 1 crore rupees ಕೊಟ್ಟು ಅಗ್ರಿಮೆಂಟ್ ಬರೆಸ್ಕೊಂಡನು ಮತ್ತು ಅವನು ಡ್ಯಾನ್ಸ್ ಮಾಡ್ತಾ ಇದ್ದನು. ನನ್ನ ಕೆಲ್ಸ ಆಯ್ತು, ನನ್ನ ಕೆಲ್ಸ ಆಯ್ತು. ಈ ರೀತಿ ಅಜಯ್ ಮರ್ದಿನ ಹಿಂದೆ ಹ್ಯಾಂಡ್ ಪಂಪ್ ಚಲಿಸಿ ಪೆಟ್ರೋಲ್ ಮಾರಾಟ ಮಾಡೋದು ಪ್ರಾರಂಭಿಸಿದನು. ಅವನು ಬೈಕ್ನಲ್ಲಿ, ಗಾಡಿಗಳಲ್ಲಿ ಮತ್ತು ಬಸ್ಗಳಲ್ಲಿ ಪೆಟ್ರೋಲ್ ತುಂಬುವುದನ್ನು ಪ್ರಾರಂಭಿಸಿದನು. ಆದರೆ ಸ್ವಲ್ಪ ಮಂದಿ ಒಂದು ದಿನ ಅಲ್ಲಿಗೆ ಬಂದು ಅವನ ಜೊತೆ ಜಗಳಾಡೋದು ಪ್ರಾರಂಭಿಸಿದ್ರು. ಅರೆ ಅಜಯ್ ಸಾಬ್, ನಿಮ್ ಹ್ಯಾಂಡ್ ಪಂಪ್ಲಿಂದ ಕೇವಲ ನೀರು ಮಾತ್ರನೇ ಬರ್ತಾ ಇದ್ದಾವೆ, ನಮ್ ಬಂಡಿ ಹಾಳಾಗಿದ್ದಾವೆ. ಅಜಯ್ ಅಲ್ಲಿ ಹೋಗಿ ಅಗೆಯು ನೋಡಿದ್ರೆ ಅಲ್ಲೊಂದು ಪೈಪ್ ಲೈನ್ ಕಾಣಿಸ್ತು ಮತ್ತು ಆ ಪೈಪ್ ಲೈನ್ ಗ್ರಾಮದ ಹೊರಗಿರುವ ಲಾರಿಗೆ ಕನೆಕ್ಟ್ ಆಗಿ ಇತ್ತು. ಅವಾಗ ಅವನಿಗೆ ಸಚಿನ್ ಮೋಸ ಮಾಡಿದ್ದಾನೆ ಅಂತ ಅರಿಯಾಯ್ತು. ಅವಾಗ ಪೊಲೀಸರು ಬಂದು ಒಂದು ಫೋಟೋ ತೋರಿಸಿದ್ರು. ಅಜಯ್ ಸಾಹೇಬ್ರೆ, ಇವರು ಆ ಮನುಷ್ಯನೇನಾ? ಹೌದು, ಇವರೇ. ಅರೆ ಸಾರ್, ಇವನು ಸಚಿನ್ ವಿಚಿನ್ ಅಲ್ಲ, ಇವನೇ ವಿಕ್ರಮ್ ಸಿಂಗ್. ಈ ಮಾತು ಕೇಳಿದ್ದು ಅಜಯ್ಗೆ ಕಣ್ಣು ತಿರುಗಿ ಚಕ್ಕರ್ ಬಂದು ಕೆಳಗಡೆ ಬಿದ್ದು ಬಿಡ್ತಾನೆ. ಒಂದಾನೊಂದು ಕಾಲದಲ್ಲಿ ಒಂದು ಗ್ರಾಮದಲ್ಲಿ ಸೂರಜ್ ಎಂಬ ಸೇಟು ಇರ್ತಿದ್ದನು. ತನ್ನ ಕ್ಷೇತ್ರದಲ್ಲಿ ಬೇರೆ ಬೇರೆ ಗ್ರಾಮದವರು ಕೆಲಸ ಮಾಡ್ತಿದ್ದರು. ಅವನು ತುಂಬಾ ಬೇಮಾನಾಗಿದ್ದನು. ಎಲ್ಲರ ಜೊತೆ ಕೆಲಸ ಹೆಚ್ಚಿ ತೆಗೆದುಕೊಂಡು ಹಣ ಸ್ವಲ್ಪ ಕೊಡ್ತಿದ್ದನು. ಇದರಿಂದ ಎಲ್ಲರೂ ಪರೇಶಾನ್ ಆಗಿ ಇದ್ದರು. ಅವನು ಕೆಟ್ಟು ಹಾದಲ್ಲಿ ಹಣ ಗಳಿಕೆ ಮಾಡಿ ತನ್ನ ಕ್ಷೇತ್ರದಲ್ಲಿ ಬಚ್ಚಿಡ್ತಿದ್ದನು. ಒಂದು ದಿನ ರಾಮು ಎಂಬ ರೈತ ಎಲ್ಲರಿನ ಜೊತೆ, ಅಣ್ಣಂದಿರೇ, ಈ ಸೂರಜ್ ಸೇಟ್ ನಮ್ಮಿಂದ ಎಷ್ಟು ಕೆಲಸ ಮಾಡಿಸ್ಕೋತಾರೆ, ಅದರ ದುಡ್ಡು ಮಾತ್ರ ಕಡಿಮೆ ಕೊಡ್ತಾರೆ. ನಾವೆಲ್ಲರೂ ಇದರ ಬಗ್ಗೆ ಸೂರಜ್ ಸೇಟ್ನೊಂದಿಗೆ ಮಾತನಾಡಬೇಕಾಗುತ್ತದೆ. ಆ ರಾಮು, ನೀನು ಸರಿ ಎನ್ನುತ್ತಿದ್ದೀಯಾ, ನಾವೆಲ್ಲರೂ ಸೂರಜ್ ಸೇಟ್ನೊಂದಿಗೆ ಮಾತನಾಡಬೇಕು. ಆದರೆ ರಾಮು, ಸ್ವಲ್ಪ ಲಕ್ಷ್ಯವಿರಲಿ. ಆ ಸೇಟ್ ತುಂಬಾ ಸಿಟ್ಟಿನವನಿದ್ದಾನೆ, ಅವನು ದುಡ್ಡು ಕೊಡಲು ನಿರಾಕರಿಸಬಹುದು. ಮರ್ದಿನ ರಾಮು ಸೇಟಿನ ಮುಂದೆ ತನ್ನ ಕಂಪ್ಲೇಂಟ್ನ ಇಟ್ಟನು. ಯಜಮಾನ್ರೆ, ಯಜಮಾನ್ರೆ, ಇವತ್ತು 10th ತಾರೀಕು ಕೂಡ ಮುಗೀತು, ನಮಗೆ ನಮ್ಮ ದುಡ್ಡು ಕೊಡಿ, ನಮ್ಮ ಹತ್ತಿರ ಊಟ ಮಾಡಲು ಸಹ ದುಡ್ಡಿಲ್ಲ.
ಹಾಂ ಹಾಂ ರಾಮು, ಕೊಡುತ್ತೇನೆ ನಿನ್ನ ದುಡ್ಡು, ಆದರೆ ಈಗ ನನ್ನ ಹತ್ತಿರ ದುಡ್ಡೇ ಇಲ್ಲವಲ್ಲ. ಬೆಳೆ ಮಾರಾಟವಾದಾಗಲೇ ನಿನ್ನ ದುಡ್ಡು ಬರುತ್ತೆ, ಮತ್ತು ಅದೇ ದುಡ್ಡನ್ನು ನಾನು ನಿನಗೆ ಕೊಡುತ್ತೇನೆ. ಮತ್ತು ಊಟಕ್ಕಾಗಿ ಅಕ್ಕಿ ಗೋಧಿ ಏನಾದರೂ ಬೇಕಿದ್ರೆ ನನ್ನನ್ನು ಕೇಳು. ಮತ್ತು ಹಾ ರಾಮು, ಹೋಗ್ತಾ ಹೋಗ್ತಾ ಎಮ್ಮೆಯನ್ನ ಹೊರಗಡೆ ಕಟ್ಟಿ ಹೋಗು. ರಾಮು ಎತ್ತಿನ ಕಟ್ಟಾಕಲು ತೋಟದಲ್ಲಿಗೆ ಹೋದನು. ಆದರೆ ಎತ್ತು ತೋಟದಲ್ಲಿ ಹೋಗಡೆ ಕಾಲಿನಿಂದ ಭೂಮಿನ ಕೆದರಿತ್ತು. ಅರೆ ಅರೆ, ಏನ್ ಮಾಡ್ತಿದ್ದೀಯ ನೀನು? ಈ ಗದ್ದೆಯನ್ನ ಕೆಡಿಸ್ಬೇಡ, ಸೆಡ್ಜಿ ನನಗೆ ತುಂಬಾ ಹೊಡಿತಾರೆ. ರಾಮು ಅದನ್ನ ನಿಲ್ಸ ಪ್ರಯತ್ನ ಮಾಡಿದನು, ಆದರೆ ಅದು ನಿಲ್ತಿಲ್ಲ. ರಾಮು ಎತ್ತಿನ ಹೊಡೆದು ಅಲ್ಲಿಂದ ಹೊಂಟಾಕಿದನು. ಮತ್ತು ಅವನು ಕೆದರಿದಲ್ಲಿ ಹೋಗಿ ನೋಡಿದನು. ಅರೆ ಇದೇನು, ಇದರಲ್ಲಿ ಏನೋ ಹೊಳೆಯುತ್ತಿದೆ. ರಾಮು ಅದನ್ನ ತೆಗೆದು ನೋಡಿದನು. ಆದರೆ ರಾಮು ಸೇಟ್ ಬಚ್ಚಿಟ್ಟಿದ್ದಂತ ಹಣವನ್ನು ನೋಡಿದನು. ಓಹೋ, ಹೀಗಿದೆ ಏನು? ಯಜಮಾನರು ತಮ್ಮ ದುಡ್ಡನ್ನ ಇಲ್ಲಿ ಬಚ್ಚಿಡ್ತಾರೆ, ಮತ್ತು ನಮಗೆ ಹೇಳ್ತಾರೆ ನನ್ನ ಹತ್ತಿರ ದುಡ್ಡೇ ಇಲ್ಲವೆಂದು. ರಾಮು ಗ್ರಾಮಸ್ಥರನ್ನೆಲ್ಲ ಅಲ್ಲಿಗೆ ಕರ್ಕೊಂಡು ಬಂದಿದ್ದನು. ಇಡೀ ಗ್ರಾಮಸ್ಥರೆಲ್ಲ ಅಲ್ಲಿ ಬಚ್ಚಿಟ್ಟಿದ್ದಂತ ಹಣವನ್ನು ತೆಗೆದಿದರು ಮತ್ತು ಹಿಂದಿರುಗಿದರು. ಈ ಮಾತು ಸೂರಜ್ ಸೇಟಿಗೆ ಗೊತ್ತಾಗಿ ಓಡ್ಕೋತಾ ಅಲ್ಲಿಗೆ ಬಂದಿದ್ದನು. ಅರೆ ಅರೆ, ಏನ್ ಮಾಡ್ತಿದ್ದೀರಾ ನೀವು? ಇದು ನನ್ನ ದುಡ್ಡು, ಇಡಿ ಇಲ್ಲಿಡಿ ಇಡಿ. ಅರೆ ಸೇಟ್ ಜಿ, ಯಾರ ದುಡ್ಡು, ಎಲ್ಲಿಂದ ದುಡ್ಡು? ಇದು ನಮ್ಮ ದುಡ್ಡಿದೆ, ನೀವಂತೂ ಹೇಳ್ತಿದ್ರಿ ನನ್ನ ಹತ್ತಿರ ದುಡ್ಡೇ ಇಲ್ಲವೆಂದು. ಮತ್ತು ಹಾ ಸೇಟ್ ಜಿ, ನಾವು ನಾಳೆಯಿಂದ ನಿಮ್ಮ ಹತ್ತಿರ ಕೆಲಸ ಮಾಡಲು ಬರುವುದಿಲ್ಲ, ನಮಗೆ ನಮ್ಮ ದುಡ್ಡು ಸಿಕ್ಕಿವೆ. ಇಡೀ ಗ್ರಾಮಸ್ಥರೆಲ್ಲ ಸೂರಜ್ ಸೇಟ್ ಕ್ಷೇತ್ರದಲ್ಲಿ ಕೆಲಸ ಮಾಡುವುದನ್ನು ಬಿಟ್ಟಿದ್ದರು. ಈ ಕಾರಣದಿಂದ ಸೂರಜ್ ಸೇಟಿನ ಬೆಳೆ ಖರಾಬಾಗಿತ್ತು ಮತ್ತು ಅವನು ಬಡವನಾದನು. ಮತ್ತು ಭೂಗರ್ಭದಲ್ಲಿ ಬಚ್ಚಿಟ್ಟಿದ್ದಂತ ಹಣದಿಂದ ಎಲ್ಲರಿಗೆ ತಮ್ಮ ಗಳಿಕೆ ಸಿಕ್ಕಿತು. ಮತ್ತು ಅವರು ಬೇರೆದವ್ರ ಕ್ಷೇತ್ರದಲ್ಲಿ ಕೆಲಸ ಮಾಡುವುದನ್ನು ಪ್ರಾರಂಭಿಸಿದರು. ಭೂಗರ್ಭ ಚಿನ್ನದ ಬಸ್. ಖಾಜಿಪೇಟ್ ಗ್ರಾಮದಲ್ಲಿ ಸುಭಾಷ್ ಎಂಬ ವ್ಯಕ್ತಿ ಇರ್ತಿದ್ದನು. ತನ್ನ ಹತ್ರ ಒಂದು ಬಸ್ ಇರ್ತಿತ್ತು. ಆ ಬಸ್ಸಿನ ವಿವಿಧ ರಕವಾದ ಯಾತ್ರೆ ಸಲುವಾಗಿ, ಮದುವೆಗಳ ಸಲುವಾಗಿ ಚೆಲಿಯುಸ್ತಿದ್ದನು. ಈ ರೀತಿಯಾಗಿ ಬಂದಿತ್ತು ಹಣದಿಂದ ಮನೆ ನಡೆಸುತ್ತಿದ್ದನು. ಒಂದು ದಿನ ಸುಭಾಷ್ ಮಗಳು ರೂಪನ್ನು ನೋಡ್ಲಿಕ್ಕಾಗಿ ಬೀಗರು ಬಂದಿದ್ದರು. ಸುಭಾಷ್ ಎಲ್ಲರನ್ನ ಸ್ವಾಗತಿಸಿದ್ದನು. ಬನ್ನಿ ಬನ್ನಿ, ಸ್ವಾಗತ, ಕೂಡಿ. ಮೊದಲು ಏನಾದರೂ ಸ್ವೀಟ್ ತಗೋತೀರಾ? ಅರೆ ಸುಭಾಷ್, ನಮಗೆ ನಿಮ್ಮ ಮಗಳು ತುಂಬಾ ಇಷ್ಟ ಆಗಿದ್ದಾಳೆ, ಆದರೆ ವರದಕ್ಷಿಣೆಯಲ್ಲಿ ಏನು ಸಿಗುತ್ತಿದೆ ಅದು ಹೇಳಿ. ನನ್ನ ಹತ್ತಿರ ಇರೋದೇ ಅದೊಂದು ಬಸ್ಸು, ನಾನು ಆ ಬಸ್ಸನ್ನೇ ನಿಮಗೆ ವರದಕ್ಷಿಣೆ ರೂಪದಲ್ಲಿ ಕೊಡುತ್ತೇನೆ. ಈ ರೀತಿಯಾಗಿ ಮದ್ವೆ ನಿಶ್ಚಯ ಮಾಡಿಕೊಂಡು ಹುಡುಗನವರು ಅಲ್ಲಿಂದ ಹೋದರು. ಆದರೆ ಅದೇ ರಾತ್ರಿ ಒಬ್ಬ ಕಳ್ಳ ಬಂದು ಆ ಬಸ್ಸಿನ ಕಳ್ಳು ಮಾಡಿ ತೆಗೆದುಕೊಂಡು ಹೋದನು. ಮದ್ದಿನ ಬೆಳಿಗ್ಗೆ ಸುಭಾಷ್ಗೆ ಈ ಮಾತು ಗೊತ್ತಾಗಿ ತಲೆ ಹಿಡ್ಕೊಂಡು ಕೂತ್ಕೊಂಡಿದ್ದನು. ಆವಾಗೇ ಚಂಪಕ್ ಸೀಟಲ್ಲಿ ಬಂದು ಹೀಗಂದನು. ಪ್ಪ ಸುಭಾಷ್, ನಾನು ನಿನ್ನ ಈ ಬಸ್ ನೋಡಿಯೇ ನಿನಗೆ ಸಾಲ ಕೊಟ್ಟಿರುವೆ. ಈಗ ಬಸ್ಸೇ ಇಲ್ಲ ಅಂದ್ರೆ ನನ್ನ ದುಡ್ಡು ಹೇಗೆ ವಾಪಸ್ ಮುಟ್ಟಿಸ್ತೀಯಾ? ಯೋಚಿಸು, ನನ್ನ ದುಡ್ಡು ನನಗೆ ಸಿಗ್ಲಿಲ್ಲ ಅಂದ್ರೆ ನಾನು ನಿನ್ನ ಈ ಮನೆಯನ್ನೇ ವಶಪಡಿಸ್ಕೊಳ್ತೀನಿ, ಮತ್ತು ನಿನ್ನ ಕುತ್ತಿಗೆ ಹಿಡಿದು ನಿನಗೆ ಹೊರಗಾಗ್ತೀನಿ. ಹಾಗ ಮಾಡಬೇಡಿ ಚಂಪಕ ಯಜಮಾನ್ರೆ, ಇಡೀ ಗ್ರಾಮದ ಎದುರು ನನಗೆ ಅವಮಾನಿಸಬೇಡಿ. ಮರ್ಯಾದೆ ಬೇಕಿದ್ರೆ ಎಲ್ಲಾದ್ರೂ ಹೋಗಿ ಸಾಯಿ, ಆದರೆ ನನ್ನ ದುಡ್ಡನ್ನ ಮಾತ್ರ ಹಿಂದಿರುಗಿಸು, ಅಷ್ಟು ಸಾಕು. ಚಂಪಕ್ ಸೇಟ್ ಮಾತನ್ನು ಕೇಳಿ ಸುಭಾಷ್ ಎಷ್ಟೋ ದುಃಖದಿಂದ ಒಂದು ನದಿ ಹತ್ರ ಹೋದನು. ಆ ನದಿಯಲ್ಲಿ ಬಿದ್ದು ಸತ್ತೋಗ್ಬೇಕಂತ ಯೋಚಿಸ್ತಾ ಇರುವಾಗ ನದಿ ಒಳಗಿಂದ ದೇವತೆ ಪ್ರತ್ಯಕ್ಷವಾಗಿ ಹೀಗಂದಳು. ಅರೆ ಸುಭಾಷ್, ಇದು ಎಂಥ ಮಾತು? ತಮ್ಮನ್ನ ತಾವು ಶಿಕ್ಷಿಸ್ಕೊಂಬುದು ಒಂದು ಕೆಟ್ಟ ಅಭ್ಯಾಸ ಮಗು. ಮತ್ತೆ ಏನು ಮಾಡಲಿ ತಾಯಿ, ನನ್ನ ಹತ್ತಿರ ಇದೊಂದೇ ದಾರಿ ಇದೆ. ನನ್ನ ಬಸ್ ಕಳುವಾಗಿದೆ, ಮತ್ತು ಚಂಪಕ ಯಜಮಾನರಿಗೆ ನಾನು ದುಡ್ಡು ಹಿಂದಿರುಗಿಸಲಿಲ್ಲ ಅಂದ್ರೆ ಗ್ರಾಮದಲ್ಲಿ ನನಗೆ ಮರ್ಯಾದೆ ಇರುವುದಿಲ್ಲ. ಚಿಂತಿಸಬೇಡಿ ಮಗು, ಈಗ ನಾನು ನಿನಗೊಂದು ಚಿನ್ನದ ಬಸ್ಸು ಹಾಗೆ ಚಿನ್ನದ ಸಿಕ್ಕಗಳನ್ನು ಕೊಡ್ತೀನಿ. ಇದರಿಂದ ನೀನು ನಿನ್ನ ಸಂಕಟಗಳೆಲ್ಲ ದೂರ ಮಾಡ್ಕೋಬಹುದು. ಹೀಗೆ ಹೇಳಿ ದೇವತಾಲಿಂದ ಅದೃಶ್ಯವಾದಳು. ಸುಭಾಷ್ ಆ ಬಸ್ಸನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟೋದನು. ಆ ಬಸ್ಸಿನ ಯಾರೂ ನೋಡಲ್ದಂಗ ಒಂದು ಭೂಗರ್ಭ ಸುರಂಗ ಮಾಡಿ ಅದರಲ್ಲೇ ಆ ಬಸ್ಸಿನ ಇಟ್ಟು ಬಿಟ್ಟಿದ್ದನು. ಮದ್ವೆದ ದಿನ ಆ ಸುರಂಗದಿಂದ ಚಿನ್ನದ ಬಸ್ಸಿನ ತೆಗೆದು ಎಲ್ಲರನ್ನ ಕೂಡಿಸ್ಕೊಂಡು ಮದ್ವೆದ ಮಂಟಪಕ್ಕೆ ಹೋದನು. ಆ ಚಿನ್ನದ ಬಸ್ಸಿನ ನೋಡಿ ಚಂಪಕ್ ಸೇಟ್ ಮತ್ತು ಗ್ರಾಮಸ್ಥರೆಲ್ಲ ಆಶ್ಚರ್ಯವಾದರು. ಆವಾಗ ಚಂಪಕ್ ಸೇಟ್ ಅಂದನು, ಏನಪ್ಪ ಸುಭಾಷ್, ಏನು ಲಾಟ್ರಿ ಹತ್ತಿದೆ ಏನು? ಸ್ವಲ್ಪ ನಮಗೂ ಕೂಡ ಹೇಳು. ಸುಭಾಷ್ ನಕ್ಕೋತಾ ಅಲ್ಲಿಂದ ಬಸ್ನ ತೆಗೆದುಕೊಂಡು ಹೊರಟೋದನು ಮತ್ತು ಧೂಮ್ಧಾಮಾಗಿ ರೂಪನ್ ಮದ್ವೆ ಮಾಡಿದನು.
ವರದಕ್ಷಿಣಾ ರೂಪದಲ್ಲಿ ಚಿನ್ನದ ಬಸ್ಸಿನ ನೋಡಿ ಮೊದಲು ಅವರ ಅತ್ತಿ ಮಾಮ ಮೊದಲು ಆಂತಕವಾದರು, ನಂತರ ತುಂಬಾ ಸಂತೋಷ ಪಟ್ಟಿದರು. ನಂತರ ದೇವರು ಕೊಟ್ಟದ್ದಂತ ಚಿನ್ನದ ಸಿಕ್ಕಗಳನ್ನ ಮಾರಾಟ ಮಾಡಿ ಸುಭಾಷ್ ಸಹ ಸಂತೋಷವಾಗಿ ಇದ್ದನು.